ಈಗಾಗಲೇ ಹೆಚ್ ವಿಶ್ವನಾಥ್ ಅವರು ಕೊಟ್ಟಿರುವಂತ ಹೇಳಿಕೆಗೆ ರೇಣುಕಾಚಾರ್ಯ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಹೆಚ್ ವಿಶ್ವನಾಥ್ ಕೊಳಕು ರಾಜಕಾರಣಿ, ಅವರ ಬಗ್ಗೆ ಮಾತನಾಡಿದ್ರೆ ನನ್ನ ನಾಲಿಗೆಯೇ ಹೊಲಸಾಗುತ್ತೆ. ನೀರಾವರಿ ಇಲಾಖೆಯಲ್ಲಿ ಮಾಡಿರುವಂತ ಭ್ರಷ್ಟಾಚಾರ ಅದು ಅಲ್ಲಿ ನಡೆದಿರೋದು ಸುಳ್ಳು ಅಂತ ವಿಶ್ವನಾಥ್ ವಿರುದ್ಧ ಸಿಎಂ ರಾಜಕೀಯ ಕಾರ್ಯದರ್ಶಿ ರೇಣುಕಾಚಾರ್ಯ ಅವರು ವಾಗ್ದಾಳಿಯನ್ನ ನಡೆಸುತ್ತಾರೆ. ಟೆಂಡರ್ ಬಗ್ಗೆ ಇಲಾಖೆ ವೆಬ್ಸೈಟ್ ನಲ್ಲಿ ಮಾಹಿತಿ ಲಭ್ಯ ಇದೆ. 20,000 ಕೋಟಿ ಭ್ರಷ್ಟಾಚಾರ ಆರೋಪ ಶುದ್ಧ ಸುಳ್ಳು ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ವಿಶ್ವನಾಥ್ ಆರೋಪವನ್ನ ರೇಣುಕಾಚಾರ್ಯ ಅವರು ತಳ್ಳಿ ಹಾಕಿದ್ದಾರೆ. ಈಗಾಗಲೇ ಹೆಚ್ ವಿಶ್ವನಾಥ್ ಅವರು ಸಿಎಂ ವಿರುದ್ಧ ಕೆಲವೊಂದಷ್ಟು ಆರೋಪಗಳನ್ನು ಮಾಡಿದ್ರು. ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಸುಮಾರು 21,000 ಕೋಟಿಯಷ್ಟು ಅವ್ಯವಹಾರ ನಡೆದಿದೆ. ಜೊತೆಗೆ ರಾಜಕೀಯದಲ್ಲಿ ವಿಜಯೇಂದ್ರ ಅವರ ಹಸ್ತಕ್ಷೇಪವನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ರು, ಭ್ರಷ್ಟಾಚಾರ ನಡೆದಿದೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ರಾಜಕೀಯ ಕಾರ್ಯದರ್ಶಿ ರೇಣುಕಾಚಾರ್ಯ ಅವರು ವಾಗ್ದಾಳಿಯನ್ನು ಮಾಡಿದ್ದಾರೆ. ಹೆಚ್ ವಿಶ್ವನಾಥ್ ಅವರು ಕೊಳಕು ರಾಜಕಾರಣಿ, ಅವರ ಬಗ್ಗೆ ಮಾತನಾಡಿದ್ರೆ ನನ್ನ ನಾಲಿಗೆ ಹೊಲಸಾಗುತ್ತೆ ಅನ್ನುವಂತ ರೀತಿಯಲ್ಲಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಇನ್ನು ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೀರಾವರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿರುವುದು ಶುದ್ಧ ಸುಳ್ಳಾಗಿದೆ. ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ವೆಬ್ಸೈಟ್ ನಗ ರೇಣುಕಾಚಾರ್ಯ ಅವರು ಮಾತನಾಡ್ತಾ ಇದ್ದಾರೆ, ಬನ್ನಿ ನೋಡೋಣ. ಅವರು ಅನುಮತಿ ಕೇಳಿದ್ದೆ, ನಾನು ನಿನ್ನೆ ಹೊರಟಿದ್ದೆ. ಪ್ರತಿನಿತ್ಯ ನಾನು ಅಲ್ಲೇ ವಾಸ್ತವ್ಯ ಮಾಡ್ತೀನಿ. 15 ದಿವಸದಿಂದ ಮನೋರಂಜನೆ, ಯೋಗಾಸನ, ಪ್ರಾಣಾಯಾಮ, ಧ್ಯಾನ, ಎಲ್ಲ ಲಸಿಕೆ ಕೇಂದ್ರ ಭೇಟಿ, ಹೋಮವನ್ನು ಎಲ್ಲ ಮಾಡಿಸ್ತೀವಿ. ಜನರ ಆತ್ಮಸ್ಥೈರ್ಯ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಒಂದು ದಿವಸ ಮಾತ್ರ ನಮ್ಮ ಜನರಿಗೆ ಅನುಮತಿ ಪಡೆದಿದೆ. ಹೊರಟಿದ್ದೆ ನಿನ್ನೆ, ನಮ್ಮ ಭಾಳ ಜನ ಶಾಸಕ ಮಿತ್ರರು ಒತ್ತಾಯ ಮೇರೆಗೆ ಆ ಬೆಂಗಳೂರಲ್ಲಿ ಹಾಲ್ಟಾಗಿ ಈಗ ಹೊರಟಿದ್ದೀನಿ. ಈಗ ಇವತ್ತು 75 ಜನ ಡಿಸ್ಚಾರ್ಜ್ ಆಗ್ತಾರೆ. ಈ ಮತ್ತೆ ಹೋಳಿಗೆ ಊಟದೆ, ಹೋಳಿಗೆ ಊಟ ಬಡಿಸಿ ಅವ್ರು ಡಿಸ್ಚಾರ್ಜ್ ಮಾಡೋಕೆ ಹೊರಟಿದ್ದೀವಿ. ಸಹಜವಾಗಿ ಬೆಂಗಳೂರಲ್ಲಿದ್ದಾಗ ನಾನು, ನಮ್ಮೆಲ್ಲ ಶಾಸಕರು, ನಮ್ಮ ಅಲ್ಲಿ ಮುಖ್ಯ ನಾಯಕರು, ಮುಖ್ಯಮಂತ್ರಿಗಳು ಹಾಗೆ ಅವ್ರನ್ನ ಭೇಟಿ ಮಾಡೋ ಸಹಜ. ಭೇಟಿ ಮಾಡಿ ಅವರ ಅನುಮತಿಯನ್ನು ಪಡೆದು, ಅವ್ರ ಆಶೀರ್ವಾದ ಪಡೆದು ಕ್ಷೇತ್ರಕ್ಕೆ ಕೊಟ್ಟಿದ್ದೀನಿ ವಾಪಸ್. ಈಗ ವಿಶ್ವನಾಥ್ ಅವರು ಮತ್ತೆ ನಿಮ್ಮ ಮೇಲೆ ಒಂದು ಆರೋಪವನ್ನು ಮಾಡಿದ್ರು. ನೀವು ನಿನ್ನೆ ಅವ್ರ ವಿರುದ್ಧ ವಾಗ್ದಾಳಿ ನಡೆಸಿದ್ರಿ. ಅದಾದಮೇಲೆ ರೇಣುಕಾಚಾರ್ಯ ಪ್ಯೂರ್ BJP ಅಲ್ಲ, KJPಯಿಂದ ಬಂದವರು ಅಂತ. ನೋಡಿ, ನಾನು ಒಂದು ಮಾತನ್ನು ಹೇಳ್ತೀನಿ, ಅವರ ವಿರುದ್ಧ ವಾಗ್ದಾಳಿ ಅಂತಲ್ಲ, ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಮಾತನಾಡಿದಾಗ ನಾವು, ನಮ್ಮೆಲ್ಲ ಶಾಸಕರು ಸ್ವಯಂ ಪ್ರೇರಣೆಯಿಂದ ಈ ರೀತಿ ಹಂಗಿರುವ ಮಾತಾಡಬಾರ್ದು, ನೀವು ಯಾವುದೋ ಪಕ್ಷಕ್ಕೆ ನಿಷ್ಠೆ ಅಲ್ಲ ಅಂತ ಹೇಳಿದ್ದು ಸತ್ಯ. ಆದರೆ ಅವ್ರು ಅರ್ಥ ಮಾಡ್ಕೊಳ್ಬೇಕು, ಜನಾದೇ ಚುನಾವಣೆ ಸ್ಪರ್ಧೆ ಮಾಡಬೇಡ ಅಂತೇಳಿ ಆಟೋಮ್ಯಾಟಿಕ್ ಸ್ಪರ್ಧೆ ಮಾಡಿದರು. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ವಿಧಾನ ಪರಿಷತ್ ಸದಸ್ಯರು ಮಾಡಿದರು. ಮಂತ್ರಿ ಸ್ಥಾನ ವಂಚಿತರಾದ ಅಂತೇಳಿ ಹತಾಶ ಮನೋಭಾವದಿಂದ ಯಡಿಯೂರಪ್ಪನವ್ರ ಬಗ್ಗೆ, ಕುಟುಂಬ ಬಗ್ಗೆ ಅಗ್ರವ ಮಾತಾಡೋದು ಸರಿಯಲ್ಲ. ನಾನು ಒಂದು ಮಾತನ್ನು ಹೇಳೋಕೆ ಇಚ್ಛೆ ಪಡ್ತೀನಿ, ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಗೊತ್ತು, ಅವರು ವಿಡಿಯೋ ಆಡಿಯೋ ವಿಡಿಯೋ ಅಥವಾ ಬಹುಶಃ ತಾವೆಲ್ಲ ಕೇಳಿರ್ಬೋದು, ತಮ್ಮ ಹತ್ರ ಇದೆ. ಬೇಕಾದ ನಾನು ಅವ್ರು ಏನು ಮಾತಾಡಿದ್ರೆ ಅವ್ರು ಕೊಡ್ತೀನಿ. ಎಷ್ಟು ಆ ವ್ಯಕ್ತಿ ನಾಲಿಗೆ ಸಂಸ್ಕೃತಿ ನೋಡಿ, ರಾಜಕಾರಣದಲ್ಲಿ ಭಾಳ ಹಿರಿಯರು. ಒಂದು ಕಾಲದಲ್ಲಿ SM ಕೃಷ್ಣ JDS ದೇವೇಗೌಡರು ಎಲ್ಲ ಇದ್ದರು ತಂದು ಅಧ್ಯಕ್ಷ ಮಾಡಿ ದೇವೇಗೌಡರು ಕುಮಾರಸ್ವಾಮಿಗೆ ಬಿಡಲಿಲ್ಲ. ನಂತರ ಯಡಿಯೂರಪ್ಪನವ್ರಿಗೂ ಮತ್ತು BJPಗೆ ಎಲ್ಲರ ಬಗ್ಗೆ ಅಗ್ರವ ಮಾತಾಡ್ತಾರೆ. ಅವರ ನಾಲಿಗೆ ಸಂಸ್ಕೃತಿ